ಸರ್ ಎಲ್ಲರೂ ಹೇಳಿದ್ದಾಯ್ತು, ನೀವೇನು ಹೇಳ್ತೀರಿ ಸರ್, ನಿಮ್ಮ ಸ್ಟೈಲ್ ಅಲ್ಲಿ ಸಲಗ ಸಂಭ್ರಮ ಹೇಗಿದೆ ಸರ್? ಎಲ್ಲರಿಗೂ ನಮಸ್ಕಾರ. ಶಿವಣ್ಣ, ಥ್ಯಾಂಕ್ ಯು ವೆರಿ ಮಚ್. ಕಿಟ್ಟಿ, ರೇವಿ, ಮೀಡಿಯಾದವರಿಗೆ, ಎಲ್ಲ ಸ್ನೇಹಿತರಿಗೆ, ಕೀರ್ತಿ, ಸಾಮ್ರಾಟ್, ನಮ್ಮ ಎಂಟೈರ್ ಡೈರೆಕ್ಷನ್ ಟೀಮ್ ಮತ್ತು ಎಲ್ಲ ಮಾಧ್ಯಮ ಸ್ನೇಹಿತರು, ತುಂಬ ಒಂದು ಎಮೋಷನಲ್ ವಿಷಯ ನನಗೆ ಇದು. ಸೊ ಹಂಗಾಗಿ ತುಂಬ ಮಾತಾಡೋ ಇದಿಲ್ಲ. ಅವರಲ್ಲಿ ನೀವು ಹೇಳಿದಾಗ ತುಂಬಾ ಸರ್ ಇದು ನಿಮ್ಮ ಕಾರ್ಯಕ್ರಮ ಸರ್, ಅರ್ಥ ಆಗತ್ತೆ. ಅಂದ್ರೆ ಯಶಸ್ಸು ಅನ್ನೋದು ಸಿಕ್ಕದಾಗ ಅದರ ಹಿಂದಿನ ಕಷ್ಟಗಳೆಲ್ಲ ಒಮ್ಮೆ ಬಂದು ಹೋಗುತ್ತೆ, ನೆನಪಾಗ್ತಾ ಹೋಗುತ್ತೆ. ಬಟ್ ಆದ್ರೆ ಅದರ ಪ್ರತಿಫಲವಾಗಿ ಯಶಸ್ಸು ಅನ್ನೋದು ಕೈಗೆ ಸಿಕ್ಕದಾಗ ಅದನ್ನ ವ್ಯಕ್ತಿ ಯಾವ ರೀತಿ ರಿಸೀವ್ ಮಾಡ್ತಾನೆ ಸರ್? ಅವತ್ತು ಮಾತಾಡಲಿಲ್ಲ, ಒಂದೆರಡು ನಿಮಿಷ ಮಾತಾಡ್ತೀನಿ. ತುಂಬಾ ಅಪರೂಪಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಸಂಭ್ರಮ ಅನ್ನೋದು ಕಾಣಿಸ್ತಾ ಇದೆ ಸರ್. ಸಲಗ ಮೂಲಕ ಸಂಭ್ರಮ ಪಡಬೇಕು ನಾವು, ಅಂದ್ರೆ ಇದರಿಂದ ಸ್ಫೂರ್ತಿಗೊಂಡು ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡ ಚಿತ್ರರಂಗಕ್ಕೆ ಬಂದ್ರೆ ಅದೇ ಒಂದು ಗಿಫ್ಟ್ ಅಲ್ವಾ ಸರ್? ಮಾಡಿದಾಗ ಸಹಾಯ ಮಾಡಿದಂತ ಪ್ರೀತಿಯ ಹರೀಶ್ ಅವರೇ, ಕತೆ ಆದ್ಮೇಲೆ ಜೊತೆಗಿದ್ದಂತ ಮಾಸ್ತಿ, ಕತೆ ಜೊತೆ ನಾನು ಇದ್ದೀನಿ ನಿಮ್ಮ ಜೊತೆ ಸದಾ ಅಂತ. ಅಫ್ಕೋರ್ಸ್ ತುಂಬಾ ನಡೆಯಕ್ಕೆ ಅಂತ ಶಕ್ತಿಯಲ್ಲಿದ್ದಾಗ, ಇಲ್ಲ ಸರ್ ನೀವು ಆನೆ, ನೀವು ನಡಿಬೇಕಲ್ಲ, ನೀವು ಓಡ್ಬೇಕು, ನೀವು ಕಾಡ್ ನಿಮ್ದೆ ಅಂತ ತಗೊಂಡು ಮತ್ತೆ ಕಾಡನ್ನು ಬಿಟ್ಟು ನನ್ನನ್ನು ಗೆಲ್ಲಪ್ ಮಾಡಿದ್ದು ಶ್ರೀಕಾಂತ್ ಅವರು. ಹಾಗಾಗಿ ಮತ್ತೆ ಪುನೀತ್, ನಾನು ಅಮ್ಮ ಒಂದು ನನ್ನ ಲೈಫಲ್ಲಿ ಒಂದಷ್ಟು ವಿಷಯಗಳು ನಡೆಯುತ್ತೆ. ಅದು ಅಮ್ಮ ತೀರೋ ಬೇಕಾದ್ರಿಂತ ಮುಂಚೆ ಹೇಳ್ತಾರೆ ಕೀರ್ತಿಗೆ, ಒಂದು ಶಿವಲಿಂಗ ಇದೆ ಪೂಜೆ ಮಾಡ್ತಿರು ತುಂಬ ಒಳ್ಳೇದಾಗ ತಿನ್ನುತ್ತೆ ಅಂತ ಗೊತ್ತಿಲ್ಲ, ಅದು ಶಿವನ ಮೂಲಕನೇ ಆಗಿರ್ಬೋದು. ಅವರು ಮುಂಚೆ ಎಲ್ಲೋ ತಾಯಿ ಯೂಸ್ ಮಾಡೋದು ಮುಂಚೆ ಬರ್ತಾರೆ ಒಂದ್ಸತಿ. ಹಾಗಾಗಿ ಎರಡು ವರ್ಷ ಆಗಿತ್ತು ಮಾತಾಡಲಿಲ್ಲ. ಸೊ ನಾನು ಈಗೆಲ್ಲ ಏನ್ ಸಕ್ಸಸ್ ಆಗಲಿ ಎಲ್ಲರೂ ನನ್ನ ಅಪ್ಪ ಅಮ್ಮ ಅಪ್ಪು ಅವರು ಮತ್ತೆ ಅಭಿಮಾನಿಗಳಿಗೆ ಸಲ್ಲಿಸ್ತೀನಿ. ಕೆಲಸ ಮಾಡಬೇಕು, ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಶಿವಣ್ಣ ನಿಮ್ಮ ಆಶೀರ್ವಾದ ಸದಾ ಆಗಲಿ. ಶ್ರೀಕಾಂತ್ ಸರ್, ನಿಮ್ಮ ಸಂಸ್ಥೆಗೆ ಯಾವತ್ತು ಎದುರು ಹೇಳಿ, ನಾವೆಲ್ಲ ಕೆಲಸಗಾರರಿದ್ದಾಗೆ ಬಣ್ಣ ಒಂದು ದುಡಿತೀವಿ, ಅದನ್ನು ಬಿಡೋಕ್ಕಾಗಲ್ಲ. ಯಾಕಂದ್ರೆ ನಮಗೊಬ್ರು ಪ್ರೊಡ್ಯೂಸರ್ ನಮ್ಗೆ ನಮ್ಮ ಮತ್ತೆ ಕಾಪಾಡಬೇಕು, ನೀವು ನಾನು ಮತ್ತೊಂದು ಜನ್ಮ ಕೊಟ್ಟಿದ್ದವರು. ಸೊ ಹಾಗಾಗಿ ಈ ಪ್ರೀತಿ ವಿಶ್ವಾಸ ಇರಲಿ. ಕಿಟ್ಟಿ, ಥ್ಯಾಂಕ್ ಯು ವೆರಿ ಮಚ್. ಅದು ತುಂಬ ಎಮೋಷನಲ್ ಆಗಿದೆ, ಮಾತಾಡೋಕ್ಕಿಲ್ಲ. ಆ್ಯಕ್ಚುಲಿ ಇದು ನಡೆದಿದ್ದೇ ಬೇರೆ ಥರ ವಚ್ಚಿದ್ರು ಗೊತ್ತಿಲ್ಲ. ಅದು ನಾನು ಸಾಮ್ರಾಟ್ ಕೀರ್ತಿ ಗೊತ್ತು ಅಷ್ಟೇ, ಶ್ರೀಕಾಂತ್ ಎಸ್ಎಲ್ಎ ಮುಂದೆ ಇರ್ತಾರಂತ ನಾನು ಆ್ಯಕ್ಚುಲಿ ಕಾಕ್ಬೋದೆ. ಶ್ರೀಕಾಂತ್ ಅಲ್ಲಿ ಇರ್ತಾರೆ, ನಾವು ಕೇಳ್ಕೊಳ್ಳೋಣ, ನಾನು ಪಿಕ್ಚರ್ ಪ್ರೊಡ್ಯೂಸ್ ಮಾಡಬೇಕು ನಾನು ತಂದಿದ್ದೆ ಅವತ್ತು. ಆ್ಯಕ್ಚುಲಿ ಅದವ್ರಿಗೂ ಗೊತ್ತಿಲ್ಲ, ಚಂದ್ರು ಅವ್ರಿಗೂ ಗೊತ್ತಿಲ್ಲ ಈ ವಿಷಯ. ದೇವರ ಮೈ ಹೇಳ್ತೀನಿ, ನನ್ನ ಜೋಬಲ್ಲಿ ಇದ್ದಿದ್ದೆ 40 ರೂಪಾಯಿ ಅವತ್ತು, ಅದನ್ನು ಫೋಟೋ ತೆಗೆದು ಹಂಗೆ ಇಟ್ಟಿದ್ದೀನಿ. ಮುಂದೆ ಒಂದ್ಸತಿ ಹೋಗ್ತಾ ಹೋಗ್ತಾ ಈ ಜರ್ನಿಲಿ ಹೇಳ್ತಾ ಹೋಗ್ತೀನಿ. ಸೊ ಹಂಗಾಗಿ ಅವತ್ತು ನಾನು ಮಾತಾಡಿದ್ದು ಅದನ್ನ ಫೋಟೋ ತೆಗೆದು ಹಂಗೆ ಇಟ್ಟಿದ್ದೀನಿ. ಆ ಸಾಮಾನು ನಾನು ಕೀರ್ತಿ ನನ್ನ ಜೊತೆ ಇದ್ದಂತ
ಮೊಹಮ್ಮದ್ ಇಷ್ಟೇ ಜನ ಗೊತ್ತಿರೋದು ಆ 40 ರೂಪಾಯಿ ಇವತ್ತು ಸಲಿಗೆ ಆಯ್ತು. ಯಾವಾಗಲೂ ಹೃದಯ ಅನ್ಕೊಂಡು ಶಿವಣ್ಣ ನೋಡಿದಾಗೆಲ್ಲ ಖುಷಿ ಪಡ್ತಾ ಇರ್ತೀನಿ. ಹಾಗೂ ಶಿವಣ್ಣ ನಾನಿರೋ ಅದಕ್ಕೆ ಮುಂಚೆ ಇಲ್ಲ ಬ್ಲೆಸ್ಸಿಂಗ್ ಗೆಲ್ಲಿಸ್ತಾರ ಜೊತೆಲಿ ಇದ್ರು, ಈಗಂತೂ ಜೊತೆಲೇ ಇದ್ದೀರಾ. ಇನ್ನು ಯಾವತ್ತೂ ನಿಮ್ಮ ಬ್ಲೆಸ್ಸಿಂಗ್ ಇರುತ್ತೆ. ನಾವೆಲ್ಲ ನಿಮಗೇನು ಕೆಟ್ಟ ಹೆಸರು ಕೊಡ್ತಾರೆ ನಾವು ಮಾಡ್ಕೋತೀವಿ ಶಿವಣ್ಣ. ಥ್ಯಾಂಕ್ ಯು ಎಲ್ರಿಗೂ ಥ್ಯಾಂಕ್ಸ್ ಅಭಿ ನಮ್ಮ ಹೋಲ್ ಟೀಮ್. ಚರಣ್ ಚರಣ್ ಎಲ್ಲಿ ಎಸ್ಕೇಪ್ ಚರಣ್, ಥ್ಯಾಂಕ್ ಯು ಚರಣ್. ಶಿವು ಎಂಟೈರ್ ಟೀಮ್ ದಯಮಾಡಿ ಯಾರನ್ನಾದ್ರೂ ನಾನು ಮರ್ತಿದ್ರೆ ಕ್ಷಮಿಸಿ. ಜೊತೆಗೆ ಸಹಾಯ ಮಾಡಿದಂತಹ ಮಾಧ್ಯಮ ಸ್ನೇಹಿತರು ಅಭಿಮಾನಿಗಳಾಗ್ಬೋದು ಎಲ್ಲರೂ, ಮತ್ತೆ ಪತ್ರಿಕಾ ಮಾಧ್ಯಮದವರು, ಟಿ ವಿ ಮಾಧ್ಯಮ, ಯೂಟ್ಯೂಬರ್ಸ್, ಟ್ರೋಲ್ ಪೇಜಸ್, ಮತ್ತೆ ಎಲ್ಲ ಡಿಜಿಟಲ್ ಮಾಧ್ಯಮ ಎಲ್ರಿಗೂ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ವಿಶ್ವಾಸ ಅಂದ್ರಾಗಿರಲಿ. ಸರ್ ದೀಪು ತಾತ, ಆ ದೀಪು ಇಟ್ರು ದೀಪು ಧನು ಎಲ್ರಿಗೂ ಇದು ತುಂಬ ಎಮೋಷನಲ್ ವಿಷಯ, ಮತ್ತೆ ನಾನು ಹಂಚ್ಕೊಂತ ಹೋಗ್ತೀನಿ ಒಂದು ಸರಿ ಮಾತ್ರ ಎಲ್ಲರೂ. ಸೊ ಒಂದು ಸೆಕೆಂಡ್ ಎಲ್ರಿಗೂ ತುಂಬ ನನ್ನ ನನ್ನ ಪ್ರೀತಿ ನಿಮ್ಮ ಇದನ್ನ ಪ್ರೇಮ ಥ್ಯಾಂಕ್ ಯು. ವೀರೇಶ್ ಆಚಾರ್ಯ ಅವರು ಅವರ ವೇದಿಕೆ ಮೇಲೆ ಕರೆದು ನಿಮಗಾಗಿ ಅವರು ಕಾಣಿಕೆ ಎಲ್ಲ ತಂದಿದ್ದಾರೆ ಸರ್. ತಾಯಿಯ ಪ್ರತಿಮೆ ಅದ್ರ ಬಗ್ಗೆ ಹೇಳಿ ಸರ್. ಆ ಒಂದು ಪ್ರತಿಮೆಯನ್ನು ನಾವು ನೋಡ್ತಾ ಇದ್ವಿ, ಯಾವುದೇ ವ್ಯಕ್ತಿಗಾಗಿ ಆ ಒಂದು ಭಾವನಾತ್ಮಕವಾದ ವಿಚಾರ ಇದೆ ಸರ್. ನಮಗೆ ಸಲಗಾ ಅದಕ್ಕೆ ಮುಂಚೆನೆ ಶಾಸನ ಬರ್ಕೊಂಡು ಬಂದ್ಬಿಟ್ರು. ನಾನು ಭಯ ಬಿದ್ದೋಗ್ತೆ ನೀನೇ ಶಾಸನ ಬರ್ಕೊಂಡು ಬಂದ್ಬಿಟ್ಟೆ. ಇಲ್ಲ ಸರ್ ಸಿನಿಮಾ ಹಿಟ್ ಆಗ್ತ ನನ್ನ ಹೆಸರು ಬದಲಾಯಿಸ್ಬೇಕು ನೋಡಿ ಸರ್ ಅಂತ. ಸೊ ಹಂಗಾಗಿ ಥ್ಯಾಂಕ್ ಯು ಸೋ ಮಚ್, ರೆಡಿ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರನ್ನ ಒಟ್ಟಾಗಿ ವೇದಿಕೆ ಮೇಲೆ ನೋಡ್ಬೇಕು ಅಂತ ಆಸೆ ಸರ್. ಶಿವಣ್ಣ ಸರ್, ಕಿಟ್ಟಿ ಸರ್, ಪ್ರೇಮ್ ಸರ್, ಗಣೇಶ್ ಸರ್,